ಬೆಂಗಳೂರಲ್ಲಿ ಆದಂಥ ದಿಢೀರ್ ಮಳೆಗೆ ಏನೇನಾಗಿದೆ ಅಂತ ಸಣ್ಣ ತುಣುಕುಗಳನ್ನ ತಂದಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ಬಲಿಯಾಗಿರೋ ಒಣಗಿರೋ ಮರಗಳು, ಬಿಲ್ ಬೋರ್ಡ್ಗಳು, ಸೈನ್ ಬೋರ್ಡ್ಗಳು, ಆಮೇಲೆ ಹಸಿರು ಮರಗಳು. ಇನ್ನು ನಮ್ಮ ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ ಕಡೆ ಹೋದರೆ ವಾಟರ್ ಫಾಲ್ ಥರನೇ ಆಗೋಗ್ಬಿಟ್ಟಿದೆ. ರೀಸೆಂಟಾಗಿ ವಿಷ್ಣುವರ್ಧನ್ ಅವರ ಕೋಟಿಗೊಬ್ಬ ಮೂವಿ ರಿಲೀಸ್ ಆಗಿತ್ತು. ಅದ್ರದ್ದು ಕಟೌಟ್ ಬಿದ್ದು 5 ರಿಂದ 6 ಲಕ್ಷ ಲಾಸ್ ಆಗೋದಲ್ಲದೆ ಕೆಳಗಿದ್ದ ಆಟೋ ಕೂಡ ಜಖಮ್ ಆಗಿಬಿಟ್ಟಿದೆ. ಇನ್ನು ಮನೆ ಮೇಲೆ ವಾಟರ್ ಟ್ಯಾಂಕ್ ಸರಿಯಾಗಿ ಫಿಕ್ಸ್ ಮಾಡಿಲ್ದಿರೋ ಕಾರಣದಿಂದ ಎಲ್ಲ ಟ್ಯಾಂಕರ್ಗಳು ಹಾರ್ಕೊಂಡು ಕೆಳಗಡೆ ರೋಡಿಗೆ ಬಂದು ಬಿದ್ದೋಗ್ಬಿಟ್ಟಿದ್ದಾವೆ. ಇನ್ನು ನಮ್ಮ BMTC ಬಸ್ ಒಳಗಡೆ ವಾಟರ್ ಪೂಲ್ಸ್ ಸೃಷ್ಟಿ ಆಗೋಗ್ಬಿಟ್ಟಿದೆ. ಹಾಗೆ ಮುಂದೆ ಬಂದರೆ ನಮ್ಮ MG ರೋಡ್ ಚರ್ಚ್ ಸ್ಟ್ರೀಟ್ನಲ್ಲಿ ಆಲಿಕಲ್ ನೊರೇನೋ ಹಾಲೋ ಒಂದು ಗೊತ್ತಾಗ್ದಿರೆ ಜನಗಳು ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ದಾರೆ. ನಾಯಂಡಳ್ಳಿಲಿ ಅಂಡರ್ ಪಾಸ್ ಬಗ್ಗೆ ಮಾತಾಡಲೇಬೇಕು. ಇಲ್ಲಿ ನೀರು ನಿಂತ್ಕೊಂಡಿಲ್ಲ, ನದಿನೇ ಸೃಷ್ಟಿ ಆಗೋಗ್ಬಿಟ್ಟಿದೆ. ಜೊತೆಗೆ ಸಿಲ್ಕ್ ಬೋರ್ಡ್ ಕೆಳಗಡೆ ಕೇಳೋದೇ ಬೇಡ, ಯಾಕಂದರೆ ಮಳೆಯಿಂದ ಬರ ಡ್ರೈನೇಜ್ಗಳೆಲ್ಲ ಆಚೆ ಕಡೆ ಬಂದ್ಬಿಟ್ಟಿದ್ದಾವೆ. ರೋಡ್ ನೆಟ್ಟಗೆ ಕಟ್ಟಿಲ್ದಿರೆ ಒಂದು ಡ್ರೈನೇಜ್ಗೆ ಇನೋವಾ ಕಾರ್ ಕೂಡ ಬಲಿ ಆಗೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಹತ್ತಿರ ಬಂದರೆ ನಮ್ಮ ಮಲ್ಲೇಶ್ವರಂನಲ್ಲಿ ಬೆಳ್ಕೊಂಡಿರೋ ಹಸ್ರಗಿರೋ ಮರಗಳೆಲ್ಲ ದಬ ದಬ ಅಂತ ಬಿದ್ದೋಗ್ಬಿಟ್ಟಿದ್ದಾವೆ. 2 ಆಟೋ ಫುಲ್ ಫ್ಲಾಟ್ ಆಗೋಗ್ಬಿಟ್ಟಿದೆ. ಈ ಮಳೆಯಿಂದ ಆಟೋದವ್ರಿಗೂ ತುಂಬ ಲಾಸ್ ಆ್ಯಂಡ್ ತೊಂದರೆ ಕೂಡ ಆಗೋಗ್ಬಿಟ್ಟಿದೆ ನಾನು ಕೇಳಿದ್ರೆ. ಇನ್ನು ಬಸವನಗುಡಿ ಕಡೆ ಬಂದರೆ ಕಾರ್ ಮೇಲೆ ಮರ ಬಿದ್ದು ಸೀದಾ ಜಖಮ್ ಆಗೋಗ್ಬಿಟ್ಟಿದೆ. ಶಿವಾಜಿನಗರಲ್ಲಂತೂ ಬೌರಿಂಗ್ ಹಾಸ್ಪಿಟಲಲ್ಲಿ ಗೋಡೆ ಬಿದ್ದಿದ್ದರಿಂದ 7 ಜನ ತೀರ್ಕೊಂಡ್ಬಿಟ್ಟಿದ್ದಾರೆ. ಇದಂತೂ ದೊಡ್ಡ ದುರಂತ ಅಂತಲೇ ಹೇಳ್ಬೋದು. ರಾಜಾಜಿನಗರದಲ್ಲೂ ಕೂಡ ಮರಗಳೆಲ್ಲ ಬಿದ್ದುಬಿಟ್ಟು ಅಲ್ಲೂ ಕೂಡ ಸ್ವಲ್ಪ ತೊಂದರೆ ಆಗಿದೆ. ಇನ್ನು ಚಿಕ್ಕಪೇಟೆ ವಿಚಾರಕ್ಕೆ ಬಂದರೆ ಫುಲ್ ನೀರು, ಎಲ್ಲಿ ಹೋಗಲಿ ಎಲ್ಲಿ ಬಿಡಲಿ ಅಂತಲೇ ಗೊತ್ತಾಗಲ್ಲ. ಒಂದು ಬೋಟ್ ಮ್ಯಾನ್ ಕೂಡ ಸೃಷ್ಟಿ ಆಗೋಗ್ಬಿಟ್ಟಿದ್ದಾನೆ. ಆಕ್ವಾಮ್ಯಾನ್ಗೆ ಸೈಡ್ ಹೊಡಿಯೋ ರೇಂಜ್ಗೆ ಹೋಗ್ತಾ ಇದ್ದಾನೆ. ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ. ಇವನಷ್ಟು ಖುಷಿ ಪಟ್ಟಿರೋರೆ ಈ ಮಳೆಗೆ ಬೇರೆ ಯಾರೂ ಇಲ್ಲ ಅನಿಸುತ್ತೆ. ಬೇರೆ ಇದ್ದರೆ ಅದು ನಾನೇ ಅಂದ್ಕೊತೀನಿ. ಯಾಕಂದರೆ ಸೈಡಲ್ಲಿ ನಿಂತ್ಕೊಂಡು ಮಳೆ ಬರ್ತಿರೋದನ್ನ ನೋಡಿಕೊಂಡು ಖುಷಿ ಪಡ್ತಾ ಇದ್ದೆ. ಲೈಟಾಗಿ ಮಳೇಲಿ ನೆನ್ಕೊಂಡು, ಯಾಕಂದರೆ ಮಳೇಲಿ ನೆನೆಯೋದು ಆ ಮಜಾನೇ ಬೇರೆ ಬಿಡಿ. ಒಟ್ಟಿನಲ್ಲಿ ಜನಗಳೆಲ್ಲ ವೆಹಿಕಲ್ನಲ್ಲಿ ಹಿಂಗೆ ಆದರೂ ಹೋಗಿ ಓಡಾಡ್ತಾ ಇದ್ದರೆ ಹುಷಾರಾಗಿ ಓಡಾಡಿ ಅಂತ ಹೇಳ್ತೀನಿ. ಮರಗಳ ಕೆಳಗಡೆ, ಕರೆಂಟ್ ಕಂಬದ ಕೆಳಗಡೆ ವೆಹಿಕಲ್ನ ದಯವಿಟ್ಟು ಪಾರ್ಕ್ ಮಾಡಬೇಡಿ. ನಿಂತ್ಕೊಂಡು ಮಳೆ ಬರಬೇಕಾದ್ರೆ ಒಂದು ಕಡೆಗೆ ಪಾರ್ಕ್ ಮಾಡಿ ಅಥವಾ ಹುಷಾರಾಗಿ ಮನೆಗೆ ಸೇರ್ಕೊಳ್ಳಿ. ಸೇಫ್ ಆಗಿರಿ, ಹ್ಯಾಪಿಯಾಗಿರಿ, ಖುಷಿಯಾಗಿರಿ.